ಪ್ರೀತಿ ಗೀತಿ ಇತ್ಯಾದಿ ಇಲ್ಲಿ ಪ್ರೀತಿ ಗೀತಿ ಇತ್ಯಾದಿ ಒಂದು ಆಮೇಲೆ ಬಂದಿದ್ದು ಟೈಟ್ಲು ಅದಕ್ಕೆ ಮುಂಚೆ ಕತೆ ಏನಿತ್ತು ಆ ಕತೆಯಲ್ಲಿ ಒಂದಷ್ಟು ಪ್ರೀತಿ ಇದೆ ಪ್ರೀತಿಗಿಂತ ಜಾಸ್ತಿ ಇತ್ಯಾದಿಗಳಿದೆ ಇಮೋಷನ್ಸು ಮತ್ತು ಒಂದಷ್ಟು ಜಗಳಗಳು ಒಂದಷ್ಟು ಕೆಟ್ಟದು ಒಳ್ಳೆಯದು ಎಲ್ಲ ಇದೆ ಸೊ ಈ ಕತೆಯನ್ನು ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿ ಸ್ಕ್ರಿಪ್ಟ್ ಎಲ್ಲ ಮಾಡಿ ಡೈಲಾಗ್ ಓಷನ್ ರೆಡಿ ಅಂದರೆ ಅಲ್ಲಿವರೆಗೂ ಒಂದು ಟೈಟ್ಲು ಫಿಕ್ಸ್ ಆಗಿದೆ ಸೊ ಪವನ್ ಟೈಟ್ಲು ಪವನ್ ಬಡಿ ಪ್ರೀತಿ ಗೀತಿ ಇತ್ಯಾದಿ ಅನ್ನೋ ಟೈಟ್ಲು ಆಮೇಲೆ ಬಂದಿದ್ದು ಫಸ್ಟು ಒಂದು ಕತೆ ಅಂತ ಇತ್ತು ಕತೆಯಲ್ಲಿ ಇದ್ದಿದ್ದು ಒಂದಷ್ಟು ಲವ್ ಒಂದಷ್ಟು ಕಾಮಿಡಿ ಒಂದಷ್ಟು ಸೆಂಟಿಮೆಂಟ್ ಒಂದಷ್ಟು ಜಗಳಗಳು ಅದು ಕೆಟ್ಟದಾಗ ಇತ್ತು ಸೊ ಸ್ಕ್ರೀನ್ ಪ್ಲೇ ಮಾಡ್ತಾ ಒಂದಷ್ಟು ಬೇರೆ ಶೇಪ್ ತೊಗೊಂಡ್ಮೇಲೆ ಅದಕ್ಕೊಂದು ಟೈಟ್ಲ್ ಅಂತ ಹೇಳಿಲ್ಲ ಟೈಟ್ಲ್ ಡಿಸ್ಕಸ್ ಮಾಡ್ತಾ ಪವನ್ ಒಡೆಯ ಜೊತೆ ಒಂದಷ್ಟು ಡಿಸ್ಕಸ್ ಮಾಡಿದೆ ಪವನ್ ಹೀರೋ ಅಂತ ಫಿಕ್ಸ್ ಆಗಿದ್ದರಿಂದ ಆತ ನಮಗೆ ಜೊತೆಲಿ ಇರ್ತಿದ್ದ ವಿಷಯಗಳು ಬಂದಾಗ ತಲೆ ಕೆಡ್ಸೋಕ್ಕೆ ತಲೆ ಸರಿ ಮಾಡಕ್ಕೆ ಮಾಡ್ತಿದ್ದ ಆತನೂ ಒಂದಷ್ಟು ಟೈಟಲ್ಸ್ ಹೇಳಿದ್ರು ಮತ್ತು ಮಕ್ಕಳೊಂದಷ್ಟು ಹೇಳಿದ್ರು ಒಂದು ಜೈನ್ ಕಾಯ್ಕಿನ ಒಂದು ಟೈಟ್ಲ್ ಹೇಳೋದು ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ವಿಕಾಸ್ ಇದ್ದಾರೆ ಜಯಮನ್ ಮಗ ಡೈರೆಕ್ಟ್ರು ಅವರು ಪ್ರೀತಿ ಗೀತಿ ಇತ್ಯಾದಿ ಅಂತ ಒಂದು ಟೈಟ್ಲ್ ಕೊಟ್ಟಿದ್ದರು ಕತೆಗೆ ಇದೇನೋ ಸೂಟ್ ಆಗುತ್ತೆ ಹೆಂಗೆ ಸೂಟ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ ಯೋಚನೆ ಮಾಡೋದು ಯೋಚನೆ ಮಾಡಿದ್ರೆ ಅವ್ರು ಪ್ರೀತಿ ಗೀತಿ ಇತ್ಯಾದಿ ಅನ್ನೋಕ್ಕೆ ನಾನು ಎಕ್ಸ್ಪ್ಲನೇಷನ್ ಕೊಡೋಕೆ ಕಷ್ಟ ಆಗುತ್ತೆ ಇವಾಗ ಅದು ಪ್ರೀತಿ ಗೀತಿ ಇತ್ಯಾದಿ ಅನ್ನೋದು ಪ್ರೀತಿನ ಮೀರಿದ್ದು ಒಂದಷ್ಟು ಇತ್ಯಾದಿಗಳಿದೆ ಅಂತ ನಾನು ಇನ್ನಷ್ಟು ಕಾರಣ ಕೊಡ್ಬೋದು ಬಟ್ ಸಿನಿಮಾ ತುಂಬ ಆಪ್ತ ಅನಿಸ್ತು ಸಿನಿಮಾ ನೋಡ್ತಾ ನೋಡ್ತಾ ಹೋದಾಗ ಸಿನಿಮಾ ಮುಗಿದ ಬಂದಾಗ ಯಾಕೆ ಪ್ರೀತಿ ಗೀತಿ ಇತ್ಯಾದಿ ಅಂತ ಟೈಟ್ಲ್ ಇಟ್ಟು ಅಂತ ಯಾವ್ದು ಪ್ರಶ್ನೆ ಮಾಡಿ ಸೂಟ್ ಆಗಿದೆ ಈ ಟೈಟ್ಲಿ ಈ ಸಿನಿಮಾ ಸೂಟ್ ಆಗಿದೆ ಎಲ್ಲೂ ಪ್ರೀತಿ ಗೀತಿ ಒಂದು ಕಾರಣಕ್ಕೆ ಅದೊಂದು ಸಾಂಗ್ ಮೇಲಾಗಲಿ ಅಥವಾ ಅದು ಅದ್ರ ಮೇಲೆ ಒಂದಷ್ಟು ಡೈಲಾಗ್ ಆಗಲಿ ಅದಾಗಲಿ ಒಟ್ಟು ಸಿನಿಮಾಗೆ ಅರ್ಥ ಬರುವಂಥ ಒಂದು ಟೈಟ್ಲ್ ಇತ್ತು ಸೊ ಹಂಗಾಗಿ ಆ ಟೈಟ್ಲ್ ಆಯಿತು